ಜಲಜ 21
ಒಂದು ಹೇಳುತ್ತೆ, ನಿನ್ನ ಪುತ್ರನ ಜಗದಾಗ ಯಾರಾದ್ರಂತೆ ಅಂಬಿ ಪರಮಾತ್ಮಿದ್ರ ಮಾಡ್ಯಾರ ಸ್ವತಂತ್ರ ಸಿಗಾಕ ಭಾರತದಾಗ 40 ಕೋಟಿ ಜನ ಇದ್ದು 140 ಕೋಟಿ ಜನ ಆ ಎಲ್ಲಾ ಮಾನವರಲ್ಲಿ ಪರಮಾತ್ಮ ಇದ್ದಾನಂತೀವೋ ಇಲ್ಲಂತೀವೋ? ಕಮ್ಮಿದ್ರು ಇದ್ದಾನೆ. ಶರೀರ ಅಸ್ಥಿರ ಅಂತ, ಶರೀರ ಅಸ್ಥಿರ ಅಲ್ಲ, ಆತ್ಮ ಪರಮಾತ್ಮ ಇದ್ದಾನೆ. ಎಲ್ಲಾ ಜನ ಇದ್ದಾನೆ ಪರಮಾತ್ಮ ಆತ್ಮ ಪರಮಾತ್ಮ ಇದ್ದಾನೋ ಅಥವಾ ಅದಕ್ಕೆ ಹೇಳಿದ್ರೆ ನೀವು ಹೊತ್ತು ಮುಳು ಹೊತ್ತು ಹಂಡುತನ ಅಲ್ಲ, ಇನ್ನೊಂದು ಸವಾದಾಗ ಸೇರಿ ಬಂದ್ರೆ ಈ ಭೂಮಿ ಎಷ್ಟು ಮಂದಿ ಹುಟ್ಟ್ಯ ಮತ್ತೆ ಸತ್ತ ಇದ ಆತ್ಮಿದ್ದಾನು ಆ ಶ್ರೀನಾಥಿ ಇದೆಲ್ಲ ಹಂಗ ಈ ಶರೀರ ಹುಡುಗಂದಾನೆ ಆತ್ಮಕ ಪರಮಾತ್ಮ ಹುಡುಗಂದಾನಕ್ಕೆ ಆತ್ಮಕ್ಕ ಹುಡುಗಿ ಹುಡುಗ ಇರುತ್ತಾನ ಹುಡುಗಿ ಬಹಳ ಮೇಲೆ ಹುಡುಗ ಆದಿಂದ ಹುಡುಗಿ ಸುಡಗಾಡ ಸೇರಿಸಿ ಉಗಿದ್ರೇನು ಅದನ್ನ ಮಣ್ಣಾಗ ಹಾಕಿ ಸುಟ್ಟರೇನು ಏನು ಮಾಡಿದ್ರೆ ಏನದ ಶರೀರ ಹಾಳಾಗಿ ಹೋಗುದು ಹಾಳಾಗಿ ಹೋಗುದಲ್ಲ ಅಂದ್ರೆ ಅದರಲ್ಲಿಯ ಆತ್ಮ ಪರಮಾತ್ಮ ಬಿಟ್ಟು ಹೋಗ್ಯ ಮತ್ತೆ ಹೆಂಗ
ವಿದ್ಯಾ ಕ್ಷಣ ಮಾತ್ರದಲ್ಲಿ ಹೋಗಿದೆ, ಕರೆ ವಿದ್ಯಾ ಬೀಳುವುದಿಲ್ಲ. ಅದಕ್ಕಾಗಿ ಹೇಳುವುದಂದ್ರೆ ರಾಜ್ಯಾದ್ಯಂತೂ ಕ್ಷತ್ರಿಯರಿಗಷ್ಟೇ ವಿದ್ಯಾ ಕಲಿಸಬೇಕಂತ ಹೇಳಿ ದ್ರೋಣಾಚಾರ್ಯ ತಪ್ಪಲ್ಲ. ಯಾರು ತಪ್ಪದು? ಆ ರಾಜ್ಯದ ತಪ್ಪು ಅಲ್ಲ, ಅವರ ಆ ವೀರ ಕ್ಷತ್ರಿಯರೇನು ಕಲಿಸೋದಂದ್ರೆ ಅವರಿಗಷ್ಟೇ ವಿದ್ಯಾ ಕಲಿಸಬೇಕು, ಮತ್ತೊಬ್ಬರಿಗೆ ಕಲಿಸಬಾರ್ದಂತೆ. ಇಲ್ಲ, ಅವರು ಅಲ್ಲ ವಿಚಾರ ಮಾಡೋ, ಬರೇ ಅನ್ನ ಉಂಡಿದ್ದಕ್ಕೆ ಕೌರವರ ಬೆನ್ನ ಹತ್ಯೆ ತಿರುಗ್ಯಾರ. ಭೀಷ್ಮಾಚಾರ್, ದ್ರೋಣಾಚಾರ್, ಅಶ್ವತ್ಥಾಮಾಚಾರ್, ಬೃಹಸ್ಪತ್ತಾಚಾರ್, ವೀರ ಸೂರ್ಯಕರ್ಣನ್ ಸೊಂಡಿದ್ದ ಪಾಂಡವರ ಹಿರಿಯ ಕರ್ಣ, ಅವರ ಅನ್ನ ಉಂಡಿದ್ದಕ್ಕಾಗಿ ಅಷ್ಟು ಸತ್ ಹೋಗ್ಯಾರ. ಅನ್ನದಲ್ಲಿ ಏನು ತಾಕತ್ತಿಲ್ಲ, ಅನ್ನ ಹಳಿಸ್ಕೋಬಹುದು, ಆದ್ರೆ ವಿದ್ಯಾ ಹಳಸುವುದಿಲ್ಲ. ಒಬ್ಬ ನಾಲ್ಕು ಮಂದಿ ಅಳತವರಿದ್ದ, ಒಬ್ಬ ಕಲೆಕ್ಟರ್ ಆಗ್ಯ. ಕಲೆಕ್ಟರ್ ಆಗಿ ನಾಲ್ಕು ನಂಬರ್ ಭೂಮಿ ಅವರ, ಒಬ್ಬೊಬ್ಬರಿಗೆ ಒಂದೊಂದು ನಂಬರ್ ಹಂಚ. ಆ ಕಲೆಕ್ಟರ್ ಆದಂತೊಳಗೆ ಪಾದ ಕೊಡವರಿದ್ದಾರೆ, ಯಾರು ಮಾಡುತ್ತಾರೆ? ಒಂದೇ ಒಂದು ಪಾಲಕ್ಕೆ ನಮ್ಗೆ ಆ ವಿದ್ಯಾದಲ್ಲಿ ತಾಕತ್ತು ಒಂದೊಂದು ಲಂಬರ ತಗೊಂಡ್ರೆ ಈ ಡಿಸಿ ಒಳಗೆ ಪಾಲ ಕೊಡ್ತಾರೆ, ಬಲದೊಳಗೆ ಪಾಲಾಗಿದೆ, ಸೀಲಿದ್ರ ಪಾಲಾಗಿದೆ, ವಿದ್ಯಾದೊಳಗೆ ಪಾಲಾಗಿ ಮಾಡಲು ತಾಕತ್ ಎದುರೊಳಗಂದ್ರೆ ವಿದ್ಯಾದೊಳಗೆ. ನೂರು ಬಡವೆ ತಗೊಂಡ್ರೆ ಭಾಳ ಮಂದಿ ಹೂ ಸುಳಿ ಒಂದು ಕಾಗದ ತಗೊಂಡು ವಕೀಲ ಹೋದ ಕೋರ್ಟ್ನೊಳಗೆ ಅರ್ಗ್ಯುಮೆಂಟ್ ಮಾಡಿ ಅಷ್ಟು ನೂರು ಮಂದಿ ಜೈಲು ಕಾಣ್ಯ. ಏನ್ ವಿದ್ಯಾನೋ ಏನ ಅನ್ನ, ವಿಚಾರ ಮಾಡಿ ಮಾತಾಡು. ಮಾಸ್ತರ ಪಾಲ ಇಟ್ಕೊಂಡು ಸುಮ್ಮನೆ ಮಾತಾಡಬೇಡ, ಅನ್ನದ ಭಾಗ ಮಾತಾಡಬೇಕು. ಅವರ ಅನ್ನದ ಉದಾಹರಣೆಗಳು ಮಾತಾಡೋದ್ರ ಏನು ಗೊತ್ತಿದ್ರೆ ಯಾವ ರೀತಿ ವಿದ್ಯಾ ಹೇಳುದು? ಹೌದು, ಯಾರು ವಿದ್ಯಾ ದಾನ ಮಾಡಿದ್ರು ನೋಡ್ರಿ, ಯಾರು ಭಕ್ತಿ ಮಾಡಿದ್ರು? ಮಂತ್ರಾಣ ಶಂಕರಲಿಂಗ ಮಹಾರಾಜರು ವಿದ್ಯಾದಾನವನ್ನು ಲಕ್ಷಣ ಸಿದ್ಧಲಿಂಗ ಮಹಾರಾಜರು ಮಾಡಿ ಮಂತ್ರ ಲಕ್ಷಣ ಸಿದ್ಧಲಿಂಗ ಮಹಾರಾಜರು ಎಲ್ಲಾ ಲಿಂಗ ಮಹಾರಾಜರು ವಿದ್ಯಾದಾನ ಮಾಡಿ ಎಲ್ಲಾ ಲಿಂಗ ಮಹಾರಾಜ ಜಿಡಿಯ ಸಿದ್ಧಾಮೇಶ್ವರ ದಾನವರಿಗೆ ವಿದ್ಯಾದಾನ ವಿದ್ಯಾದಾನ ಮಾಡಿ ಜಿಡಗಾದ ಸಿದ್ಧಾಮೇಶ್ವರ ದೇವರು ಮುಗುಳು ಕೊಡುವುದಾಗ ಸದ್ಯ ಪೇಟಿಕ್ಕಿದ್ದ ಮುರುಘ ಮುರುಗೇಂದ್ರ ಜಗತ್ತಾಗ ವಿಚಾರ ಮಾಡಿ ನಡೆದಾಡು ದೇವರಂತ ತಿರುಗಾಡು ದೇವರಂತ
ಸಿದ್ದೇಶ್ವರ ಮಹಾಸ್ವಾಮಿಗಳಂತ ಲಕ್ಷ ಲಕ್ಷ ಜನ ಹೋದ್ರೆ ಈ ವಿದ್ಯಾಕಾಗಿ ಕೊಡುತ್ತಾರೋ ಅಲ್ಲಿನ ಊಟಕ್ಕಾಗಿ ಕೊಡುತ್ತಾರೋ ಮಾಸ್ತರ ವಿದ್ಯಾಕ್ಕಾಗಿ ವಿದ್ಯಾದ ವಿದ್ಯದಲ್ಲಿ ಹಂತ ತಾಕತ್ತದೆ ಹೆಂಗಂತಾನ ವಿದ್ಯೆ ಕೊಡದ ಗುರು ಗುರುತಿ ಕೊಡದ ತಾಯಿ ವಿದ್ಯರನ್ನು ಬಂದು ನೋಡಿದ ತಾಯಿ ಶುದ್ಧವೇ ವಿದ್ಯೆ ಕೊಡದ ಗುರು ಬುದ್ಧಿ ಕಲಿಸದ ತಾಯಿ ಬುದ್ಧಿ ಕೊಡದ ತಂದೆ ವಿದ್ಯರನ್ನು ಬಂದು ನೋಡಿದ ತಾಯಿಯುತ ಶುದ್ಧವೇ ಶುದ್ಧವೈ ಅಂತಾರೆ ವಿದ್ಯಾ ಕೊಡ್ಬೇಕಂದ್ರೆ ಹೇಳ್ರಿ ಮಾರ್ ಏನು ಹೇಳ್ತೀರಿ ನೀವು ಹೇಳದಿದ್ರೆ ಇದಕ್ಕೆ ಒಂದು ಉದಾಹರಣೆ ಬರ್ತದೆ. ಇಲ್ಲಿಗೆ ಸೈಲೆಂಟ್ ಧನ್ಯವಾದಗಳು. ವರ ಕವಿಗಳ ಮುಂದೆ ನರ ಕವಿಗಳ ವಿದ್ಯೆ ತೋರಬಾರದು ಹೌದಾ? ಅದಕ್ಕೆ ಧರಣಿಯ ಬೆಲ್ಲಿಗೆ ಶರಣೆಂದು ಧರಣಿಯ ಬೆಲ್ಲಿಗೆ ಶರಣೆಂದು ಪೂಜೆ ಮಾಡಬಾರದು. ಅಡಿಸತ್ತ ಮಡಕೆಗೆ ಜೋಡಿಸಿ ಒಲೆ ಹುಟ್ಟ ಹೂಡಬಾರದು. ಕವಿಗಳು ಕವಿಗಳ ವಿದ್ಯೆ ತೋರಬಾರದು, ಬರುವ ಇಲ್ಲ. ಅದಕ್ಕೆ ಏನ್ ಹೇಳ್ತಾರ ನೋಡ್ರಿ, ಶಾಣ್ಯರು ಕೂಡ ಜಗಳ ಆಡ್ಬೇಕಂತ, ಶಾಣ್ಯರು ಕೂಡ ಜಗಳ ಆಡ್ಬೇಕಂತ. ಅದಕ್ಕೆ ಜ್ಞಾನಿಗೆ ಜ್ಞಾನಿ ನಿಮ್ ಮುಂದೇನ್ ಹೇಳ್ಬೇಕಾಗಿಲ್ಲ. ನಾನು ಗುಲ್ಬರ್ಗ ನಾಡಿನ ಕನ್ನಡ ಕನ್ನಡ ಸಂಗೀತ ಕಲಾವಿದ ನಾನು. ನಮ್ದೆಲ್ಲ ಗಾಳ ಇಲ್ಲ, ನಿಮ್ದೆಲ್ಲ ಕೇಳ್ಬೇಕಂತೀನಿ. ಅದಕ್ಕೆ ಹೊರ ಕವಿಗಳ ಮುಂದೆ ನರ ಕವಿಗಳ ಮುಂದೆ ತೋರಬಾರದು, ತೋರಿಸ್ಯಾರ ಪರವಾಗಿಲ್ಲ. ಅದಕ್ಕೆ ನೀವೇನು ಹೇಳಬೇಕಾಗ್ಯದ ಅದೆಲ್ಲ ಉದಾಹರಣೆ ಹೇಳಿ. ಎಲ್ಲ ನಿಮ್ದು ಎಲ್ಲ ಧರ್ಮ ಯಾವುದಪ್ಪ ಅಂದ್ರೆ ಇದು ಧರ್ಮ ಭಂಡಾರ ಧರ್ಮದ ಹಾಡಿದ್ರಿ. ಅದಕ್ಕೆ ನಾನೊಂದು ತಮಗೆ ಏನಂದ್ರೆ ಕನಕ ಸಾಹಿತ್ಯ ಕನಕದಾಸ ಅದೊಂದು ಸ್ವಲ್ಪ ಹಾಡಿಸಿ ಈಗ ಇಲ್ಲಿಗೆ ಸಮಾಪ್ತ ಮಾಡಿ. ಇದು ಏನಂದ್ರೆ ಇಲ್ಲಿಗೆ ಸಮಾಪ್ತ, ಮತ್ತೇನಿಲ್ಲ. ಕನಕದೊಂದು ಏನಂದ್ರೆ ಬಂದು ಹೇಳ್ತೇನೆ, ಇದು ಇಲ್ಲಿಗೆ ಮುಕ್ತಾಯ ಮಾಡಿದ್ರಿ. ಅಲ್ಲ ಈಗ ಇದು ಏನಲ್ಲ ವಿದ್ಯಾದಾನ, ಇದು ಅನ್ನದಾನ ಅಲ್ಲ. ನಿಮ್ಗಿದ್ರೆ ಹೊರ ಕವಿಗಳ ಮುಂದೆ ನರ ಕವಿಗಳಲ್ಲಿ ತೋರಬಾರದು. ಅಲ್ಲಲ್ಲ ನಾವು ವಿದ್ಯಾಭ್ಯಾಸಕ್ಕೆ ಹೋಗ್ತಿದ್ರು. ಹೋದಾಗ ಕನಕದಾಸರಿಗೆ ಬಹಳ ಮಂದಿ ಶಿಷ್ಯರು ಕೂಡ ಅವರ ಗುರುಗಳು ಎಲ್ಲರಿಗೂ ಒಂದೊಂದು ಹಣ್ಣು ಕೊಟ್ಟರು, ಎಲ್ಲರಿಗೂ ಒಂದೊಂದು ಹಣ್ಣು ಕಟ್ಟರು. ಯಾರು ಇಲ್ಲದ ಜಾಗದಾಗ ಹೋಗಿ ತಿಂದು ಬರೋದು ಯಾರು ಇಲ್ಲದ ಜಾಗ ಹೋಗಿ ಇದ್ರೆ ಹೋಗಿ ತಿಂದು ಬರೆದ್ರು. ಯಾರು ಯಾವೊಬ್ಬರು ಯಾರು ವಾಡಿ ಮೂಲಿ ಕಡೆ ಹೋದ್ರು, ಯಾರು ಅವರು ಗಿಡದ ಸಂದಿಗೆ ಹೋದ್ರು, ಯಾರ್ಯಾರು ಎಲ್ಲೆಲ್ಲೋ ಕಡೆ ಹೋಗಿ ಮನೆ ಮನೆ ಹೋಗ್ತಿದ್ದು ಬಂದು ಕನಕದಾಸರ ಹಣ್ಣು ಹಿಡ್ಕೊಂಡು ಹಂಗೆ ಯಾಕೋ ಕನಕ ನೂರಾರು ಮಂದಿ ಶಿಷ್ಯರೆಲ್ಲ ಹಣ್ಣು ತಿಂದು ಬಂದ ನೀವಪ್ಪ ಮಾತ್ರ ಹಿಂಗೆ ಬಂದು ಏನು ಹುಚ್ಚು ಮನೆ ಯಾಕೆ ನಮಸ್ಕಾರ ಮಾಡಿದಂತ ಗುರುಗಳಿಗೆ ನೋಡ್ರಿ. ಯಾರು ಇಲ್ಲದ ದೇವರಿಲ್ಲದ ಜಾಗ ಯಾವುದು ಇಲ್ಲೇ ಇಲ್ಲ. ಕನಕದಾಸರ ಗುರುಗಳು ಮತ್ತೊಬ್ಬರು ಮತ್ತೊಂದು ಪ್ರಶ್ನೆ ಕೇಳಿದ್ರು, ಏನೋ ನೀ ಒಬ್ಬೊಬ್ಬ ಹುಡುಗರು ಒಬ್ಬರು ಎಣಿಸಿ ಕೇಳ್ತಿದ್ರು, ಏನೋ ನೀ ಕೈಲಾಸಕ್ಕೆ ಹೋಗ್ತೀರಂತ ಕೇಳಿದ್ರು. ಏನ್ ನೀ ಕೈಲಾಸಕ್ಕೆ ಹೋಗ್ತೀರಂತ ಕೇಳಿದ್ರು. ನೂರ
ಆರು ನಾಲ್ಕು ಯಾರು ನಾಯಿ ಇಲ್ಲ ನೀ ಇಲ್ಲ ಕಡಿಮೆ ಕನಕದಾಸರು ಪಾಠ ಏ ಕನಕ ನೀ ಹೋಗ್ತೇನೋ ಕೈಲಾಸಕ್ಕೆ ಅಂತ ಕೇಳಿದ್ರೆ ನಾನು ಹೋದರೆ ಹೋಗಬಹುದು ನಾನು ಹೋದರೆ ಹೋಗಬಹುದು ಅದೇ ಹೋಗಿಲ್ಲ ಅಂದ್ರೆ ಹೆಂಗ್ ಹೋಗ್ತಿ ನಾಳೆಯಿಂದ ನಾನು ಅಹಂಕಾರ ಹೋದ್ರೆ ಮಾತ್ರ ನಾನು ಕೈಲಾಸಕ್ಕೆ ಹೋಗ್ತೇನೆ ಅಂತ ಹೇಳ್ಬಿಟ್ಟು ನೀ ಒಬ್ಬ ಖರೆ ಶಿಷ್ಯರೊಳಗೆ ಮಾತ್ರ ಕನಕದಾಸ ಬಿಡಿಸು ಅದಕ್ಕಾಗಿ ಜಗತ್ತಿನೊಳಗೆ ಶ್ರೇಷ್ಠ ಶಿಷ್ಯ ಶ್ರೇಷ್ಠ ಭಕ್ತ ಕನಕದಾಸ ಊರ ಊರಿಗೆ ಅವನ ಮೂರ್ತಿ ಪ್ರತಿಷ್ಠಾಪನ ಬಹಳ ಗತಿ ಅದರಿಂದ ಇದೇನ್ ಊಟ ಮಾಡುದ್ರೆ ತಿಳಿದ ಊಟ ಮಾಡೋಕಲ್ಲಿಲ್ಲ ಪೂಜಾ ವಿದ್ಯಾ ಪೂಜಾ ವಿದ್ಯಾಕ ಬಹಳ ಊಟ ಮಾಡೋಣ ಪೂಜೆ ಮಾಡ್ಯಾರ ಅಂತ ಯಾರು ಮಾಡ್ಯಾರ ಇಲ್ಲ ಬಹಳ ಊಟ ಮಾಡ್ತದ ಒಂದ್ ಇಪ್ಪತ್ತು ಹೋಗಿತ್ತು ಒಂದ್ ಐವತ್ತು ಹೋಗಿತ್ತು ಮಾಡಿದ್ದು ಮನೆಯ ನಾಲ್ಕು ಮಂದಿ ಮಾಡಿ ಎಲ್ಲಾರು ಕಲಾಸ್ತಿದ್ರೆ ಅವನ ಪೂಜೆ ಆಗಿದ್ರೆ ಇಲ್ಲ ಇಲ್ಲ ಯಾರಲ್ಲಿ ವಿದ್ಯೆ ಆಗಲ್ಲ ಅವ್ರಿಗೆ ಪೂಜೆ ಆಗಿದೆ ಸಿದ್ದೇಶ್ವರ ಅಪ್ಪಾಯಿ ತಿನ್ನುವುದಕ್ಕಾಗಿ ಬದುಕಬಾರದು ತಿನ್ನುವುದಕ್ಕಾಗಿ ಬದುಕಬಾರದು ಹೋಗ ಮಾಸ್ತರ ಬದುಕುವುದಕ್ಕಾಗಿ ತಿನ್ನುವುದಲ್ಲ ಲಕ್ಷ್ಯ ಮಾತಿನೊಳಗೆ ಇದು ವಿದ್ಯಾದಾಯ ಇನ್ನೊಂದಿಗೆ ಹೇಳ ಈ ಭೂಮಿ ನಡೆದ ಯಾವ ಜಿಲ್ಲಾ ಯಾವ ತಾಲೂಕು ಆಗ್ತದೆ ಈ ಭೂಮಿ ಈ ಭೂಮಿ ಮೇಲೆ ಮಂದಿ ಹುಟ್ಟಾರು ಎಷ್ಟು ಮಂದಿ ಸತ್ತಾರ ಇಷ್ಟೇ ಕೇಳಿದ್ರು ನಿನ್ನ ಬಹಳ ಕೇಳಿಲ್ಲ ಮನೆಗೆ ಬಂದೇನೆ ಯಾಕೆ ಹೇಳ್ತಿ ಕೇಳ್ತಾಳ ಊಟ ಮಾಡ್ತೇನೆ ಹೋಗೋದು ಪ್ರಶ್ನೆ ನೀರ್ಲೇನು ಪ್ರಶ್ನೆ ಎಲ್ಲ ಪ್ರಶ್ನೆ ಯಾವ ಇಲ್ಲ ಇಲ್ಲ ಹೇಳ್ತಾರೆ ಎಪ್ಪತ್ತೈದು ವರ್ಷ ಹೋದ್ರೆ ಹೇಳ ಮಾಸ್ತರ್ ಅವಾಗ ಮಾಡಿತ್ತು ಈಗ ಲೆಕ್ಕ ಮುಗಿಸಲು ಹೇಳ್ತಾರೆ ಹೊರದು ಸಮೂಹದಿಂದ ಈಗ ಹಾಲು ವಿಷಯ ಮೂವತ್ತೆರಡು ದಿನಗಳು ರಾವಣ ತನ್ನ
ಮಂಡಲದಲ್ಲಿ 33 crore ದೇವತೆಗಳ ಇಟ್ಕೊಂಡಿದ್ದ. ಇದನ್ನು ಕೇಳಿದಂತ ಪ್ರಶ್ನೆ, ಇದನ್ನ ಇದಲ್ಲ ಇಂಥ ಲೇಖಿ ಒಳಗೆ ಹಿಂಗದ ಅಂತ ಹೇಳಿದ್ರೆ ನಾವೇ ಅದಕ್ಕೆ ತಪ್ಪು ಅನ್ನೋದಿಲ್ಲ. ಬರೇ ಕೇಳಿ ಹೋಗಂಗಿಲ್ಲ, ಅದನ್ನ ಹೇಳಿ ಸ್ವಚ್ಛ ಮಾಡಿ ಹೇಳಿ ಶಾಸ್ತ್ರ ಬಿಡಿಸು. ನೀ ಯಾವ ಶಾಸ್ತ್ರ ಬಿಡಿಸ, ಯಾವ ಬೇಕಾದ್ರೂ ಬಿಡಿಸ, ಮಂದಿ ಪಾಠಿಸ್ಬೇಕಪ್ಪ. ಹೌದು, ಅನ್ಬೇಕು ಮಂದಿ. ಎಷ್ಟು ಮಂದಿ, ಎಷ್ಟು ಮಂದಿ ಹುಟ್ಟ್ಯಾರ, ಎಷ್ಟು ಮಂದಿ ಸತ್ತ. ಜನ ಎತ್ತಿತ್ತು ಮೊದಲಿಗೆ ಸ್ವತಂತ್ರ 40 crore ಇತ್ತು, 140 crore ಆಗಿತ್ತು. ನೀ ಹೇಳ್ತಿ 84 lakh ಜೀವರಾಜ್ಗಳು, ಹೆಚ್ಚು ಆಗಿಲ್ಲ ಕಡಿಮೆ ಆಗಿಲ್ಲ. 40 crore ಅವಾಗಿತ್ತು 47 1967 ಈಗ 2026 140 crore ಆಗ್ಯದು. ಮನುಷ್ಯನಾಗಿ ಬಂದ ಮೇಲೆ ಆಶ್ರಯದ ಚಕ್ಕದಲ್ಲಿ ಸಿದ್ದರಾಮೇಶ್ವರ ಹೋಗಿ ನಮಸ್ಕಾರ ಮಾಡುವಂಥದ್ದು, ಗುರುಹಿರಿಯರಿಗೆ ಪಾಲಿಸುವಂಥದ್ದು, ದಾನ ಧರ್ಮ ಮಾಡುವಂಥದ್ದು, ಯಾರಿಗೆ ವಿದ್ಯೆ ಆದ್ರೆ ಹೊರಗೆ ಗುರುಮುಖದಿಂದ ಪ್ರವಚನವನ್ನು ಕೇಳುವಂಥದ್ದು, ಜಪ್ತುರಾಶಿ ಇದ್ರೆ ಏನಾಗ್ತದೆ, ಕೆಟ್ಟ ಆಸೆ ಇದ್ರೆ ಏನಾಗ್ತದೆ. 5 ನಿಮಿಷ ಆಗ್ತದೆ, ಹೇಳಿದ್ರೆ ಹೇಳ್ತೀವಿ, ಬ್ಯಾಡಂದ್ರೆ ಹಣ ಚಾಲು ಮಾಡ್ತಾರೆ. ಹೇಳಂದ ಮ್ಯಾಲೆ ಬ್ಯಾಡದ ನಿಮ್ಮನೆ ಬಿಡುವುದಿಲ್ಲ, ಮತ್ತೆ ನಾವು ಕಡಿಬಿಡಿ ಹೇಳುವುದಿಲ್ಲ. ಸಮಾಧಾನ ಇಲ್ಲಿ ಏನಿದೆ ಅವಾಜ್ ಹೇಳಿದ್ರೆ ಸಮಾಧಾನ ಹೇಳಬೇಕಾಗತ್ತೆ ಬಹಳ. ಅದಕ್ಕಾಗಿ ಹೇಳಿದ್ರೆ ನಾವೇ ಶಾಣ್ಯಾನು ತಿಳಿ ಪಂಡಿತ ಅಂತ ಮಾತಾಡಂಗಿಲ್ಲ. ಹೈದರಾಬಾದ್ ನಿಜಾಮದಾನ ಅಂದ್ರು ಹಜಾಮದ ಕೈ ಅವ್ರ ತಲೆ. ಹೈದರಾಬಾದ್ ನಿಜಾಮದ ಒಬ್ಬ ದೊಡ್ಡ ಹೈದರಾಬಾದ್ ರಾಜ್ಯ ಅವನ ತಲೆಮೇಲೆ ಸಹಿತ ಹಜಾಮದ ಕೈಗೆ ಬಂದು ನಿಮಗೂ ಗೊತ್ತಿರೋ ತಿಳ್ಕೊಂಡು ಯಾವ ರೀತಿಯಾಗಿ ಎಲ್ಲ ಊರಾಗ ಅತಿ ಸೊಸೆ ಇರ್ತಾರೆ ಹೆಣ್ಮಕ್ಕಳು ಸ್ವಲ್ಪ ದಕ್ಷಿಣಗಳು ಮಾತ್ರ ನೋಡಿ. ನಾವು ಗಟ್ಟಿ ಮಾಡಕ್ ಹೋಗೋದ್ರಿಂದ ರಾತ್ರಿ ಬಾಳ ಮಳೆಗಳೊಂದಿಗೆ ಹೋಗಲಾರ ಬೇಡಿಲ್ಲ. ಎಲ್ಲಾ ಊರಾಗ ಅತಿ ಸೊಸೆ ಇರ್ತಾರೆ, ಒಂದೂರಾಗ ಅತಿ ಸೊಸೆ ಇರ್ತಾರೆ. ಅತಿ ಎಷ್ಟು ಧರ್ಮನೆಯಲ್ಲಿ ಹೇಳಬೇಕು ಸಸಿ ದರ್ಬದ ಅತ್ತೆ ಮನೆಯಾಗ ಮನೆಯೊಳಗೆ 12 amasi ಒಳಗೆ ಒಂದು ಅಮಾಸೆ ಬರುತ್ತೆ. ಏನಾಗೈತೆ ನೀವು ಮಾತಾಡಿದ್ರೆ ಇವತ್ತು 3 ಮಾಡ
ಸೊಸಿಗೊಂದು ಮಕ್ಕಳು ಚರಗ ಚೆಲ್ಲ ಮತ್ತು ಕುಡಿಯಲು ಇಷ್ಟು ಹೇಳಿ ಕಾರವಾರ ಮಾಡ ಕಡಮಂತಿಯವರು ಹುಡುಗಿ ಸಿದ್ದರಾಮೇಶ್ವರ ಹುಡುಗಿ ಮುದಿಕ್ ಹೋದ್ರೆ ಈ ಕುತ್ತಂಬರಿ ಎರಡು ಮುಗ್ಗರು ಮಾತಾಡ್ತಾರೆ ನೇರ ಮುದಿಕ್ಕೆ ಅದ ಕೊಟ್ಟು ವಿದ್ಯಾರ್ಥಿ ಎಲ್ಲ ಮುಗಿದೇ ಮಾತಾಡ್ತಾರೆ ಸಿದ್ದರಾಮೇಶ್ವರ ಹುಡುಗಿ ಮುದಿಗೆ ಕಾರವಾರ ಮಾಡ್ತಾರೆ ಯಾವ ರೀತಿಯ ಒಂದು ರೊಟ್ಟಿ ಕೊಟ್ಟ ಮತ್ತೊಂದು ರೊಟ್ಟಿ ಕೂತಿದ್ದಿಲ್ಲ ಇಂತ ತರಬೇತಿ ಉಳಿಸ್ಕೊಳಕ್ಕೆ ಉಪವಾಸ ಬ್ರಹ್ಮ ಸಾಕಾಗಿತ್ತು. ಅವಾಗ ವಿಚಾರ ಮಾಡಿದ್ರು ಮೂರು ರೊಟ್ಟಿ ಮೂರು ಗಂಟೆಗಳಿಗೆ 15 ಮಿನಿಟ್ ತಯಾರು ಮಾಡಿ ಮಾಡಿ ಅಂದಕ್ಕೆ ನಾನು ಬಾಲಕಂತೂ ಒಂದು ರೊಟ್ಟಿ ಒಂದು ಅಡಗಾಯಿ ಕೊಡುತ್ತೆ ನಾನು ಹೊಟ್ಟರೆ ಬಹಳ ಹಸಿದೈತಿ ಮತ್ತು ಮುದಿಕೆರೆ ಕಾರವಾರ ಮಾಡಕ್ ಆಗ್ತಿ ಹೋಗ್ಯ ಅತ್ತಿ ಬಂದಾಗ ನಾನು ತಿಂದು ಬಿಡಬೇಕು ಹಂಗಾಗಿ ಒಂದ ಬರ್ತೈತಿ ನನ್ನ ಪಾಲಕ ಹಸುವಾಗಿಲ್ಲ ನನ್ನ ರೊಟ್ಟಿ ಒಂದು ಅಡಗಾಯಿ ತಿಂದ್ರಿಯಾಗ ಒಂದು ರೊಟ್ಟಿ ಒಂದು ಅಡಗಾಯಿ ತಿಂದಾಗ ಸಸಿಗೆ ಗುಳಿಗೆ ತಗೊಂಡು ಅಕ್ಕಂದು ಗಂಡನ ಕೂಡ 10 ವರ್ಷ ಬಾಳೆ ಮಾಡಿ ಉಪವಾಸ ಸತ್ತಿ ಸತ್ತಿ ಗಂಡನ ಮೇಲೆ ಸತ್ತಾದ ಅದೊಂದು ತಗೊಂಡಿರ ಅದನ್ನು ಒಂದು ತಗೊಂಡಿರ್ತೀನಿ ಹತ್ತಿ ಪಾಲದ್ದು ಅವಾಗಿಲ್ಲ ಬಟ್ಟೆ ತುಂಬಿದ್ದಿಲ್ಲ ಅವಾಗ ಮಗನ ಕೊಟ್ಟಿದ್ದೀರಗಳು ಇದನ್ನೇನಬಾರದು ಅದನ್ನು ಒಂದು ಹತ್ತಿ ಪಾಲದ್ದು ಖಾಲಿಯಾಗಿ ದುರುಳಿ ಎಷ್ಟು ಮುದಿ ಫಲಿತು ಫಲಿತು ಪಾಲ ಮಾಡಿದೆ ಅಂದ್ರೆ ಮಾಡಿ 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 ಮಾಡಿದೆ ಅಂದ್ರೆ ಅಡಗಾಯಿ ಮಾಡಿ ಮೂರು ಅಡಗಾಯಿ ಮೂರು ರೊಟ್ಟಿ ಎಲ್ಲ ಸಸಿ ಮೂರು ರೊಟ್ಟಿ ಮೂರು ಅಡಗಾಯಿ ತಿಂದಿ ತಿಂದಿ ಬಂದಾಗ ಅತ್ಯಂತ ತಮ್ಮ ನಿನ್ ಹೇಳಿ ನನ್ನ ಮಾತು ಕೇಳುದು ನಮ್ ಮನೆ ಸರಿ ನಡೆಯುದಿಲ್ಲ ಗಾಡಿಯ ಕಟ್ಟಿಗೆ ಹಾಕಿ ಎಂತ ಗಾಡಿ ಅದಾವ ಮನೆಯಾಗೆ ಸುಡಗಾಡ ಸುಟ್ಟ ಹೇಳಿದ ಕೇಳುತ್ತ ಮಗ ಗಾಡಿಯ ಕಟ್ಟಿಗೆ ಹಾಕಿ ನಿದ್ರಿಸಿದ ಪಾಳು ಕಟ್ಟಿ ಎತ್ಕೊಂಡು ಗಾಡಿ ಸಸಿ ಕೇಳಿದ್ರೆ ನಡಿ ಆ ಕಟ್ಟಿಗೆ ಮೇಲೆ ಕೊಡ ನಡಿ ಗಾಡಿ ಮೇಲೆ ಗಾಡಿ ಮೇಲೆ ಏರ್ಬೇಕು ಸಸಿ ಕೂತು ಗಾಡಿ ತಮ್ಮ ಗಾಡಿ ಸುಡಗಾಡ ಮಗ ಹೇಳಿದ್ರೆ ಗಾಡಿ ಹೊಡೆದ ಕತ್ತಿದ ಮತ್ತೈತೆ ಸಸಿ ಆತಿ ಅವಸರ ಗಾಡಿ ಊರು ಬಿಟ್ಟು ಒಂದು 10 ಕಿಲೋಮೀಟರ್ ಮೇಲೆ ಸುಡುಗಾಡಿ ಇತ್ತು ನಾ ತೆಗೆದ ಜಾಗ ಜಾಗ ಆ ಜಾಗದಾಗ ಹಣ ಸುಟ್ಟು ಜಾಗ ಹೊಡೆ ಇತ್ತು ಆ ಹಣ ಸುಟ್ಟು ಜಾಗ ತರ್ಬೇಕು ತಮ್ಮ ಇಲ್ಲೇ ಹೋಗಲು ಸುಟ್ಕೊಂಡು ಹೋಗ್ಯಾರು ಇಲ್ಲೇ ಇದನ್ನು ಸುಡು ತರ್ಬಮ್ಮ ಗಾಡಿ ಗಾಡಿ ತರಿದ ಸಸಿ ತೆಳಿ ನೀನ ಇಲ್ಲಿ ಸಸಿ ತೆಳಗ ಬೀಳು ಅಟ್ಟು ತಗ್ಗಿ ತಮ್ಮ ಕಟ್ಟಿಗೆ ಒಯ್ಯೋ ಕೆಳಗೆ ಬರೋಗಿ ಒಟ್ಟು ಕಟ್ಟಿಗೆ ಒಗೆದ ಒಗೆದ ಹೆಣ ಸುಡಬಿಡ್ತಾರ ತಮ್ಮ ಅರ್ಧ ಕಟ್ಟಿಗೆ ಒಟ್ಟು ಅರ್ಧ ಕಟ್ಟಿಗೆ ಒಟ್ಟದ ಸಸಿಗಂದು ಮ್ಯಾಲ ಮಲ್ಕ ಹೋಗದ ಮ್ಯಾಲ ಮಲ್ಕೋದ ಮ್ಯಾಲ ಮಲ್ಕೊಂಡು ಮುಚ್ಚಂಗ ಒಟ್ಟ ಅಟ್ಟು ಕಟ್ಟಿಗೆ ತಮ್ಮ ಮಗಿ ತಾಕೀತ್ ಮಾಡಿ ಮಗಿ ಮಗಿ ತಾಕೀತ್ ಮಾಡಿದ್ರೆ ಒಟ್ಟು ಕಟ್ಟಿಗೆ ಎಲ್ಲ ಮಗ ಆಕೆ ಕಾಣಿಸಲಾರ್ದು ಕಟ್ಟಿ ಕೊಲ್ಲ ಮುದಕ್ಕೆ ಅವಸರ ಬೆಂಕಿ ಹಚ್ಚಬೇಕಂತಾಳ ಮುದಕ್ಕೆ ಕಟ್ಟೆ ಬಿಬ್ಬಾಗ ಮನೆಗೆ ಹೋಗಿ ಕಟ್ಟೆ ಬಿತ್ತಮ್ಮ ಬಹಳ ಅವಸರ ಸುಟ್ಟು ಹೋಗ್ಬೇಕು ಸಿಟ್ ನಿಂದ ಬಂದಿನಿ ಅದಕ್ಕಾಗಿ ಮನೆಗೆ ಹೋಗಿ ಕಟ್ಟಿ ತರ್ತಾನು ಒಳಗೆ ಚಿವಾದಾಳ ಕಾಯ್ಕೋ ತಂದಿರ್ದು ಹೇಳಿ ಕಡ್ಡೆ ಬಿತ್ತರ್ಲಾಕ ಮುದಿಕ್ ಬಾದ್ದು ಒಳಗೆ ಕಟ್ಟಿಗೆ ಮಾಡ್ಕೊಂಡಾಕಿ ಅವ್ರು ಹ್ಯಾಂಡ್ ತಂದು ಅಲ್ಲ ನಿಮ್ಮ ಮನ್ಯಾಗ ಉಪವಾಸ ಹೇಳಿದ ಕೇಳಿದ್ರಿ ಮೂರು ರೊಟ್ಟಿ ಮೂರು ಅಡಗ ಆಯ್ತು ಸುಡ್ಲಾಕ್ ತಂದಿದ್ಯ ಗಾಂಡೆ ಕಂದ್ರೆ ಒಳಗೆ ಕಡಿಯಾಗಿ ಬಿದ್ದಲ್ಲೇ ಕಡಿಯಾಗಿ ಬಿದ್ದಲ್ಲೇ ಗಾಂಡೆ ಕಂದು ಹ್ಯಾಂಗ ಮಾಡ್ಲಿ ಅಂತ
ಒಟ್ಟು ಕಡಿಗೆ ಒಟ್ಟಿಂದ ಕಟ್ಟಿದ ಗಂಡಗಚ್ಚಿ ಹಾಕಿದ ಸಿರಿ ಗಿಡ ದೊಡ್ಡ ಗಿಡ ಇದೆ ಏನು ಗೊತ್ತು ಏನು ಗೊತ್ತು ಕುಂಡ್ರನ ಮತ್ತೆ ಮುದಿಕ್ ಕಟ್ಟಿತ್ತು ಮುದಿಕ್ ಕಟ್ಟಿತ್ತು ಅಮ್ಮ ಇನ್ನು ಕಟ್ಟಿ ಕೊಲ್ದ ಹಚ್ಚು ಒಟ್ಟು ದಿಟ್ಟಿ ಬರ ಕಟ್ಟಿ ಕೊಲ್ದ ಹಚ್ಚಿದ ದಣ ದನ ಈ ಉಳಿಯಂದು ಕಡೆಕಾಯಿ ಬರು ತಮ್ಮ ತಮ್ಮ ತಕ್ಕ ತಲಕಿದು ಗಾಡಿ ಕೊಳ ಕಟ್ಕೊಂಡು ಹೋಗುತ್ತೀನಿ ಮನೆಗೆ ಕೇಳಿದ ಗಾಡಿ ಕೊಳ ಕಟ್ಟಿದ ಅವಾಗ ಕೂಡಿ ಗಾಡಿ ಹೋಗುತ್ತೆ ಮನೆಗೆ ಬಾ ಮತ್ತೆ ಕೂಡಿ ಮತ್ತೆ ಸುಟ್ಟು ಬಂದ ಅರ್ಧ ತೊಯ್ದು ಅರ್ಧ ಇಲ್ಲ ಜಲಕ ಮಾಡಿದ್ರು ಮಾಡಿದ್ರು ಅರ್ಧ ಚರಿಗೆ ನೀರು ಕುಡಿದ ಕಟ ಕಟ ಮತ್ತೆ ಬಟ್ಟೆ ಕೂಡಿಲ್ಲ ಮಲ್ಕೊಂಡು ಸರ್ವತ್ತು ಭಾರಿ ದೊಡ್ಡ ಸೌಕರ್ಯ ಮನೆ ತೊಡಗು ಮಾಡಿ ಮಾಡ್ಕೊಂಡು ಬೆಳ್ಳಿ ಭಂಗಲ ತಗೊಂಡು ಎಲ್ಲಿ ಸುಡಗಾಡದ ಗುರಿ ಬೆಳಕಿತ್ತಲ್ಲ ಅದೇ ಬೆಳೆದಿದ ಪಾದ ಹತ್ಕೊಳಕ್ ನಾಲ್ಕು ಮಂದಿ ತುಡುಗದ ಅಲ್ಲೇ ಅಲ್ಲಿ ಹೋಗಿ ಪಾದ ಹಚ್ಕೋಬೇಕಂತಾರ ಅವ್ರ ಒಳಗೆ ಚಗಳ ಪಕ್ಕ ಸೌಕಾರ ಮನೆಯಾಗ ಹೋಗ್ತಿಲ್ಲೇ ಒಳಗೆ ಪೆಟ್ಟಿಗೆ ತಂದವನ ಒಬ್ಬರಿ ಬಾಗಿಲು ನಿಂತವ ನೀ ಯಾರ ಗುರುವಾದರೆ ಓಣಿಯಾಗ ತಿರುಗಾಡಿದವ ನೀವು ನಾನು ಒಬ್ಬ ಅರ್ಧ ನಿಮ್ಗೆ ಮೂರು ಮಂದಿ ಕೂಡಿ ಅರ್ಧ ಡಮ್ ಬಡ್ದಂತೆ ಡಮ್ ಬಡ್ದಂತೆ ನಡೀತಿ ಮ್ಯಾಲ ಗಿಡದ ಕೂತಿದ್ಲೆ ಹೆಣ್ಮಗಳು ತೂಪಿಸಿ ಅವಾಗ ಏನು ತೆಳಗಿ ಬಿತ್ತು ಯಪ್ಪ ಹತ್ತು ಮಂದಿ ತುಡುಗ್ರಿ ಯಪ್ಪ ಬಲ ಇತ್ತು ಅಂದ್ರೆ ಕಟ್ಟಿಕೊಂಡು ಅಭಿಷೇಕ ಆದ ಆರ್ತಿ ಮನಿ ಆರ್ತಿ ಮನಿ ಮಾತು ಮೊದಲನೇ ಕಾಲದಲ್ಲಿ ಹೆಸರು ಮಾಡಲು ಮೊದಲಾಗಿ ಈಗ ಬಂದಾಳಕ್ಕೆ ಗೊತ್ತಾಗಿ ದನಿ ಕುರಳ ಸುಮ್ಮ ಆರ್ತಿ ಹೆಸರು ಮಾಡಲು ಮೊದಲಾಗಿ ತಮ್ಮ ನಿನ್ನ ಹೆಂಡತಿಗೆ ದನಿ ಕೇಳಿಸಲು ಭಾಗ ತಗಿಯುವ ಸುಟ್ಟು ಬಂದು ಅಕ್ಕೇನು ಬರ್ತಾಳ ಸೋಮವಾರ ಸತ್ಯ ಚಿಮಣಿ ಕಳೆದು ಮುಜುಗಿ ಕಡ್ಡಿ ಕಡ್ಡಿ ಕಳೆದು ಚಿಮಣಿ ಹೆಚ್ಚಿದ್ದು ಹೋಗಿ ಚಿಲಕ ತೆಗೆದ ತೆಗೆದ ಪ್ಯೌಂಟಿ ಏನು ಪಡಿಸಲೇ ಬಂತು ಯಾರು ಸಸಿ ಪ್ಯೌಂಟಿ ಚಿಮಣಿ ಬೆಳಗಿನಾಗ ಬೆಳ್ಳಿ ಭಂಗಾರ ಮುಗಿದು ಸುರಿದು ಏನು ಸುರಿದ್ರೆ ಮುಗಿ ಹುಚ್ಚಿಡಿ ಬೆಳ್ಳಿ ಬಂದ ಆಡವನ್ನು ನೋಡಿ ಹುಚ್ಚಿಡಿತು ಅವಾಗ ಸಂಸಾರ ಮಾಡೋ ಮುದುಕಿ ತಂಗಿ ನೀನು ಸುಟ್ಟು ಬಂದಿದ್ದೀವಿ ಎಂದಿರು ತಂದೆ ಸುಟ್ಟು ಬಂದ್ರೆ ಸ್ವರ್ಗಕ್ಕೆ ಬಾತಿ ಮಾಮ ಇದ್ದ ಮಾಮ ಇದ್ದ ಒಯ್ದು ಕೊಟ್ಟು ಬಂದ ತಗೊಂಡು ಅವಾಗ ಮುದುಕಿ ಅಂತ ಮುದುಕಿ ಅಂದು ಮುದುಕಿ ಅಂದು ಪರಲ್ಲಿ ಪಟ್ಟದ್ದು ಕೆಟ್ಟಿದ್ದರ ಬೇಡ ಕಟ್ಟಿ ಒಂದು ಗುರುತಿಸಲು ಸರ್ವತ್ತ
ಸಾಕ್ಷಾತ್ಕಾರ ಮಾಡ್ಕೊಳ್ಳಿ ನೀವು ಹಾಗೆ ಆಗ್ತದೆ. ಸಿದ್ರಾಮೇಶ್ವರ ಜೈ ಸಿದ್ದರಾಮ ಅಂತ ಹೇಳಿಕೊಳ್ಳ ಜಗದ ಜಗದ ಜೈ ಮಲ್ಲಿಕಾರ್ಜುನ ಅಂತ ಜಗದಲ್ಲ ತೆಳಗೆ ಜಿಮಿನ್ ಬೀಳುವುದಾಗಿ ಮಲ್ಲೈಕ ಅನ್ನೋ ಇದು ಅದಕ್ಕೆ ವಿದ್ಯಾಭಾನ ಶ್ರೇಷ್ಠ ಜಗದಿದ್ದಾಗೆ ಅದಕ್ಕೆ ಗ್ರಂಥ ಮಾತ್ರ ಹೇಳಿ ಯಾವಾಗಲೂ ಯಾಕಂದ್ರೆ ಹಂಗ ಹೇಳಿದ್ರು ನಮ್ಗಂತ ಗಲಬರ ಮಾಡಕ್ಕಿಲ್ಲ ಇಲ್ಲಿ ಕಪಿಲ್ವಾಗಿ ಸೇನೆ ಭಾಷೆ
ಎಲ್ಲಿ ಅವರ ಭಾಗದಲ್ಲಿ ಅವರು ಮಾತಾಡ್ತಾರೆ ಹಾಗೆ ಪ್ರಕಾರ ಮಾಡಿದ್ದಾರೆ. ನಾವು